ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಬಿಗ್ ರೈಡ್ ನಡೆದಿದೆ. 17 ಸರ್ಕಾರಿ ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಬೆಳಗಾವಿಯಿಂದ ಬೆಂಗಳೂರಿನವರೆಗೂ ಕೂಡ ಭ್ರಷ್ಟರಿಗೆ ಶಾಕ್ ಕೊಟ್ಟಿದ್ದಾರೆ. ಮನೆ ಕಚೇರಿ ಫಾರ್ಮ್ ಹೌಸ್ ಗಳನ್ನು ತಡಕಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ರಾಶಿ ರಾಶಿ ಚಿನ್ನಾಭರಣ, ಗರಿಗರಿ ನೋಟು, ಮಹತ್ವದ ದಾಖಲೆಯನ್ನು ವಶಕ್ಕೆ ಪಡೆಯಲಾಗಿದೆ. ತಿಪ್ಪಣ್ಣ ಇಇ ಕೃಷ್ಣ ಭಾಗ್ಯ ಜಲ ನಿಗಮ ದೇವದುರ್ಗ ಒಟ್ಟು 17 ಸರ್ಕಾರಿ ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಬಸವರಾಜ ಡಾಂಗೆ ಆರ್ಎಫ್ಒ ಅರಣ್ಯಾಧಿಕಾರಿ ಬೀದರ್. ಬಸವರಾಜ ಡಾಂಗೆ ಆರ್ಎಫ್ಒ. ಮಹಂತೇಶ್ ನ್ಯಾಮತಿ ಆರ್ಎಫ್ಒ ಹಾವೇರಿ ಉಪವಿಭಾಗ. ಮಹಂತೇಶ್ ನ್ಯಾಮತಿ ಆರ್ಎಫ್ಒ. ಇನ್ನು ಪರಮೇಶಪ್ಪ ಪೆಲ್ನಾವರ ಆರ್ಎಫ್ಒ ಜಲಾನಯನ ಅಭಿವೃದ್ಧಿ ಘಟಕ ಹಾವೇರಿ. ಎಂಪಿ ನಾಗೇಂದ್ರ ನಾಯ್ಕ ಎಸಿಎಫ್ ಚಿತ್ರದುರ್ಗ ಹಿರಿಯೂರು. ಬಾಲರಾಜು ಚೀಫ್ ಇಂಜಿನಿಯರ್ ಸ್ಲಮ್ ಬೋರ್ಡ್ ಬೆಂಗಳೂರು. ಬಾಲರಾಜು ಚೀಫ್ ಇಂಜಿನಿಯರ್ ಸ್ಲಮ್ ಬೋರ್ಡ್ ಬೆಂಗಳೂರು. ಕೆ ಮಂಜುನಾಥ್ ಕಂದಾಯ ನಿರೀಕ್ಷಕರು ಆರ್ಐ ರೆವಿನ್ಯೂ ಇನ್ಸ್ಪೆಕ್ಟರು ಬೆಂಗಳೂರು. ಬಳ್ಳಾರಿ ಬಳ್ಳಾರಿ ಕೆ ಮಂಜುನಾಥ್ ಕಂದಾಯ ನಿರೀಕ್ಷಕರು ಬಳ್ಳಾರಿ. ಶರಣಬಸಪ್ಪ ಪಟೇಲ್ ನಿರ್ದೇಶಕ ಕ್ಯಾಶುಟೆಕ್ ನಿರ್ಮಿತಿ ಕೇಂದ್ರ ರಾಯಚೂರಿನ ನಿರ್ದೇಶಕರು ಶರಣಬಸಪ್ಪ ಪಟೇಲ್. ಎಂ ನಾಗೇಂದ್ರಪ್ಪ ಎಇ ಪಂಚಾಯತ್ ರಾಜ್ ಶಿರಾ ತುಮಕೂರು. ವಿ ಕೃಷ್ಣಮೂರ್ತಿ ಅಸಿಸ್ಟೆಂಟ್ ಡೈರೆಕ್ಟರ್ ಸಮಾಜ ಕಲ್ಯಾಣ ಇಲಾಖೆ ಚಿತ್ರದುರ್ಗ. ಅಪ್ಪ ಸಾಹೇಬ್ ಕಾಂಬಳೆ ಜಂಟಿ ನಿರ್ದೇಶಕ ನಗರ ಯೋಜನೆ ಗುಲ್ಬರ್ಗ. ಚಂದ್ರಪ್ಪ ಕೆವಿ ಎಆರ್ಒ ಹೆಗ್ಗನಹಳ್ಳಿ ಬಿಬಿಎಂಪಿ ಬೆಂಗಳೂರು. ಹೆಚ್ ರಾಜೇಶನ್ನಪ್ಪ ಹಮ್ಮಣ್ಣ ನಾಯ್ಕ ಬೇಲೇಕೇರಿ ಸಹಾಯಕ ಆಯುಕ್ತರು ವಾಣಿಜ್ಯ ತೆರಿಗೆ ಇಲಾಖೆ ಉಡುಪಿ. ನಾರಾಯಣ ಎಚ್ಇ ಜೂನಿಯರ್ ಇಂಜಿನಿಯರ್ ಕೆಪಿಟಿಸಿಎಲ್ ಗೋರೂರು ಹಾಸನ. ಮಹಾದೇವ ಬಿರಾದರ್ ಪಾಟೀಲ್ ಎಇಇ ಪಂಚಾಯತ್ ರಾಜ್ ಉಪವಿಭಾಗ ಬೆಳಗಾವಿ. ಇನ್ನು ಶಶಿಕುಮಾರ್ ಟಿಎಂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಟೌನ್ ಪ್ಲಾನಿಂಗ್ ಪ್ರಸ್ತುತ ಕೆಐಎಡಿಬಿ ಬೆಂಗಳೂರು. ಶ್ರೀನಿವಾಸ್ ಎಸ್ಆರ್ ಉಪನಿರ್ದೇಶಕರು ಬಾಯ್ಲರ್ ದಾವಣಗೆರೆ ಬೆಂಗಳೂರು ಬೆಳಗಾವಿ ಚಿತ್ರದುರ್ಗ ಹಾಸನ ರಾಯಚೂರು ಹಾವೇರಿ ಕಲಬುರಗಿ ಬಳ್ಳಾರಿ ಉಡುಪಿ ಬೀದರ್ ಸೇರಿ ಹಲವು ಕಡೆಗಳಲ್ಲಿ ರೈಡ್ ಮಾಡಿದ್ದಾರೆ. 75 ಸ್ಥಳಗಳಲ್ಲಿ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ 250 ಅಧಿಕಾರಿಗಳ ತಂಡ. ಆದಾಯ ಮೀರಿದ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ರೈಡ್ ಮಾಡಿದ್ದಾರೆ. ಚಿತ್ರದುರ್ಗದಲ್ಲಿ ಎಸಿಎಫ್ ನಾಗೇಂದ್ರ ನಾಯ್ಕ, ಎಡಿ ಕೃಷ್ಣಮೂರ್ತಿ ಬೆಂಗಳೂರು, ಬಿಬಿಎಂಪಿ ಎಆರ್ಒ ಚಂದ್ರಪ್ಪ ಬಿಜ್ಜನವರ್ ಬಿರಜ್ಜನವರ್, ಹಾಗೆ ಕಾರ್ಮಿಕ ಇಲಾಖೆ ಡಿಡಿ ಶ್ರೀನಿವಾಸ್ ಮನೆಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಬೆಳಗಾವಿಯಲ್ಲಿ ಯೋಜನಾ ಜಂಟಿ ನಿರ್ದೇಶಕ ಅಪ್ಪ ಸಾಹೇಬ್ ಕಾಂಬಳೆ ಮನೆಯಲ್ಲಿ, ಹಾವೇರಿ ಏನು ಆರ್ಪಿಎಫ್ ಪರಮೇಶ್ವರ್ ಆರ್ಎಫ್ಒ ಮಹಂತೇಶ್ ನ್ಯಾಮತಿ, ರಾಯಚೂರು ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕ ಶರಣಬಸವ, ಕಲಬುರಗಿಯಲ್ಲಿ ಆರ್ಎಫ್ಒ ಬಸವರಾಜ್, ಕೆಬಿಜೆಎನ್ಎಲ್ ಇಇ ತಿಪ್ಪಣ್ಣ ಅನ್ನದಾನಿ, ಹಾಸನದಲ್ಲಿ ಜೆಇ ನಾರಾಯಣ, ಉಡುಪಿಯಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆ ರಾಜೇಶ್ ಬೆಳಕರೆ, ತುಮಕೂರಿನಲ್ಲಿ ಎಇ ನಾಗೇಂದ್ರ ಸೇರಿದಂತೆ ಹಲವರ ಮೇಲೆ ರೈಡ್ ಆಗಿದೆ. ನೋಡಬಹುದು ಬಂಗಲೆ, ಚಿನ್ನಾಭರಣ, ಐಷಾರಾಮಿ ಕಾರುಗಳು ಎಲ್ಲವೂ ಕೂಡ ವಶಕ್ಕೆ ಪಡ್ಕೊಂಡು ಈಗ ಅದರದ್ದೆಲ್ಲ ಲೆಕ್ಕ ಹಾಕ್ತಾ ಇದ್ದಾರೆ. ಆದಾಯ ಮೀರಿದ ಆಸ್ತಿ ಏನಿದೆ, ಅದಕ್ಕೆ ತೆರಿಗೆ ಕಟ್ಟಿದ್ದಾರಾ ಇಲ್ವಾ, ತೆರಿಗೆ ವಂಚನೆ ಮಾಡಿದ್ದಾರಾ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಇಲ್ಲ ಇಲ್ಲ ಸರ್, ಲೋಕಾಯುಕ್ತ ರೈಡ್ ವೇಳೆ ಹಲವರ
ಏನು ಆದಾಯ ಮೀರಿದ ಆಸ್ತಿ ಪತ್ತೆಯಾಗಿದೆ, ಆದಾಯ ಮೀರಿದ ಆಸ್ತಿ ಪತ್ತೆಯಾಗಿದೆ. ಅಲ್ಲಿಗ ಪರಿಶೀಲನೆ ಮಾಡ್ತಾ ಇದ್ದಾರೆ, ಎಷ್ಟು ಆದಾಯ ಮೀರಿದ ಆಸ್ತಿ ಇದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. 17 ಸರ್ಕಾರಿ ಅಧಿಕಾರಿಗಳ ಮನೆ ಮೇಲೆ ದಾಳಿ ಮಾಡಿದರು, ಒಟ್ಟು 70 ಕಡೆಗಳಲ್ಲಿ ದಾಳಿಯಾಗಿದೆ. 17 ಸರ್ಕಾರಿ ಅಧಿಕಾರಿಗಳು ಎಲ್ಲರ ಮನೆಯಲ್ಲೂ ಕೂಡ ಆದಾಯ ಮೀರಿದ ಆಸ್ತಿ ಸಿಕ್ಕಿದೆ. ಯಾಕಂದರೆ ಎಲ್ಲ ಚೆಕ್ ಮಾಡಿಬಿಟ್ಟೆ, ಪ್ರತಿಯೊಂದು ಕೂಡ ಚೆಕ್ ಮಾಡಿಬಿಟ್ಟೆ ರೇಡ್ ಮಾಡುವಂಥದ್ದು ಸಂಪೂರ್ಣ. ಇದು ನೋಡಿ, ಇದು ಫಾರ್ಮ್ ಹೌಸ್, ಇದು ಕೆಲವರ ಫಾರ್ಮ್ ಹೌಸ್ ಕೂಡ ಇದೆ. ಆ ಫಾರ್ಮ್ ಹೌಸ್ ಮೇಲೂ ಕೂಡ ದಾಳಿ ಮಾಡಲಾಗಿದೆ, ಒಂದಷ್ಟು ಫಾರ್ಮ್ ಹೌಸ್ಗಳಿದೆ. ಇದು ಕೆಂಗೇರಿ ಮನೆ,